ಓಡಿ ಬಾರಯ್ಯ ವೈಕುಂಠಪತಿ ನಿನ್ನ ನೋಡುವೆ ಮನದಣಿಯ. ನೋಡಿ ಮುದ್ದಾಡಿ ಮಾತಾಡಿ ಸಂತೋಷದಿ ಬೇಡಿಕೊಂಬೆನೋ ನಿನ್ನ ರಂಗಯ್ಯ. ಓಡಿ ಬಾರಯ್ಯ ವೈಕುಂಠಪತಿ ನಿನ್ನ ನೋಡುವೆ ಮನದಣಿಯ. ಕೆಂದಾವರೆ ಪೋಲ್ವ ಪಾದಗಳಿಂದ ರಂಗ ಧಿಮ್ ಧಿಮಿ ಧಿಮಿ ಕೆಂದು ಕುಣಿಯುತ್ತಲೀ ಅಂದುಗೆ ಕಿರುಗೆಜ್ಜೆ ನಲಿದಾಡುತ್ತ ಬಾರೋ. ಅಂದುಗೆ ಕಿರುಗೆಜ್ಜೆ ನಲಿದಾಡುತ್ತ ಬಾರೋ. ಅರವಿಂದ ನಯನ ಗೋವಿಂದನಿ ಬಾರೋ. ಓಡಿ ಬಾರಯ್ಯ ವೈಕುಂಠಪತಿ ನಿನ್ನ ನೋಡುವೆ ಮನದಣಿಯ. ಕೋಟಿ ಸೂರ್ಯ ಪ್ರಕಾಶದಂತೆ ಕಿರೀಟ ಕುಂಡಲ ಬಾವುಲಿ ಹೊಳೆಯುತ್ತಲೀ ಲಲಾಟ ಕಸ್ತೂರಿ ತಿಲಕವ ನೀಡುವೆ. ಲಲಾಟಕ್ಕೆ ಕಸ್ತೂರಿ ತಿಲಕವ ನೀಡುವೆ. ಕೂಟ ಗೋಪಾಲರ ಆಟ ಸಕಯ್ಯ. ಓಡಿ ಬಾರಯ್ಯ ವೈಕುಂಠಪತಿ ನಿನ್ನ ನೋಡುವೆ ಮನದಣಿಯ. ಮಂಗಳಾತ್ಮಕ ಕೋಮಲಕಾಯ ಸಂಗೀತಲೋಲ ಸದ್ಗುಣಶೀಲ. ಅಂಗನೆಯರಿಗೆಲ್ಲ ಅತಿ ಪ್ರಿಯನಾದ. ಅಂಗನೆಯರಿಗೆಲ್ಲ ಅತಿ ಪ್ರಿಯನಾದ ಶುಭ ಮಂಗಳ ಮೂರುತಿ ಪುರಂದರ ವಿಠಲ. ಮಂಗಳ ಮೂರುತಿ ಪುರಂದರ ವಿಠಲ. ಓಡಿ ಬಾರಯ್ಯ ವೈಕುಂಠಪತಿ ನಿನ್ನ ನೋಡುವೆ ಮನದಣಿಯ. ನೋಡಿ ಮುದ್ದಾಡಿ ಮಾತಾಡಿ ಸಂತೋಷದಿ ಬೇಡಿಕೊಂಬೆನೋ ನಿನ್ನ ರಂಗಯ್ಯ. ಓಡಿ ಬಾರಯ್ಯ ವೈಕುಂಠಪತಿ ನಿನ್ನ ನೋಡುವೆ ಮನದಣಿಯ. ನೋಡುವೆ ಮನದಣಿಯ. ಬೇರೆ ವೈಕುಂಠ ಬೇರೆ ಇಲ್ಲ, ಅದಕ್ಕೆ ವೈಕುಂಠ ಇಲ್ಲೇ ಕಾಣೆದು ಅಂತ ದಾಸರು ಯಾಕೆ ಹೇಳ್ತಾರೆ ಅಂದರೆ, ಯಾರು ದಾಸರ ಜೊತೆಗೆ ಜೀವನವನ್ನು ಸಾಗುತ್ತಾ ಇದ್ದಾರೆ, ಯಾರು ದಾಸರ ಒಂದು ವಿಷಯದಂತೆ ನಡ್ಕೊಂತ ಇದ್ದಾರೆ, ಯಾರು ಸಜ್ಜನರ ಸಂಘದಲ್ಲಿ ಇದ್ದಾರೆ, ಆ ಸಜ್ಜನರ ಸಂಘದಲ್ಲಿ ಇರ್ತಕ್ಕಂಥ ಜನಗಳೇ ಏನಂದ್ರೆ ಅದೇ ಒಂದು ಪಾವನವಾದಂಥ ಸ್ಥಳವನ್ನು ಮಾಡಿದ್ರೆ ಅದೇ ವೈಕುಂಠ. ಆದ್ದರಿಂದ ನಮಗೆ ಏನು ಹೇಗೆ ಬಂತು ಏನೋ ಗೊತ್ತಿಲ್ಲ, ಹರಿದಾಸರ ಬಗ್ಗೆ ನನಗೆ ಅಭಿರುಚಿ ಬಂತು. ಆ ಹರಿದಾಸರ ಸಂಘ ನಮಗೆ ದೊರಕಿತು. ತಿರುಪತಿ ತಿಮ್ಮಪ್ಪನ ಒಂದು ಅಧ್ಯಕ್ಷ ಸ್ಥಾನದಲ್ಲಿ ಆ ಸ್ಥಳದಲ್ಲಿ ಅದರ ಸುತ್ತಮುತ್ತಲು ಏನಂದರೆ ನಮಗೆ ಒಂದು ದಾಸರ ಚಿಂತನೆ ಬಂತು. ಅದೇ ನಮಗೆ ನರನಾಡಿಗಳಲ್ಲಿ ಹರ್ಕೊಳ್ತ ಬಂತು. ನಮ್ಮ ಜೀವನವನ್ನು ಕೂಡ ಉದ್ಧಾರ ಮಾಡ್ತು. ಅಂದರೆ ಏನಂದರೆ ಲೌಕಿಕ ಜೀವನನೂ ಉದ್ಧಾರ ಮಾಡ್ತು, ಪಾರಮಾರ್ಥಕ್ಕೆ ಎಷ್ಟು ಉದ್ಧಾರ ಮಾಡಿದ ಏನೋ ಅವನಿಗೆ ಗೊತ್ತು, ಪರಮಾತ್ಮನಿಗೆ. ಒಂದು ಏನಂದರೆ ಈ ಒಂದು ದಾಸರ ಜೊತೆಗೆ ಇದ್ದರೆ, ದಾಸ ಸಾಹಿತ್ಯ ಜೊತೆಗಿದ್ದರೆ ನಮ್ಮ ಮನಸ್ಸಿಗೆ ಸಂತೋಷ ಆಗ್ತದೆ. ಇದು ನನಗೆ ದಿಢೀರವಾಗಿ ಒಂದು ಆಶ್ಚರ್ಯ ಆಯಿತು. ಏನಂದರೆ ದಾಸರು ಎಲ್ಲೇ ಇದ್ದರೂ ನಮ್ಮನ್ನೇ ಸಲಹುತ್ತಾರೆ ಅಂತಕ್ಕಂಥದ್ದು ಒಂದು ಎಕ್ಸಾಂಪಲ್ಲು. ಒಬ್ಬ ತಾಯಿ ಸಾಮಾನ್ಯವಾಗಿ ಇರ್ತಾರೆ, ಸಾವಿರಾರು ತಾಯಿದ್ರು ನಮಗಿದ್ದೀರಿ ಅಂತಕ್ಕಂಥದ್ದು ನಮಗೆ ಒಂದು ಮೊದಲಿಂದನೂ ನಮಗೆ ಒಂದು ಎಲ್ಲ ತಾಯಿಯಂದ್ರ ಆಶೀರ್ವಾದ ನಡೀತಾ ಇದೆ. ಈ ಇದು ಭಾಗ್ಯವಯ್ಯ ಮಧುಮನಾಭನ ಸೇವೆ ಏನಪ್ಪ ಸೋಯ ಅಂತ ದಾಸರು ಹೇಳ್ತಾರಲ್ಲ, ಅದು ನನಗೆ ನಿಜವಾಗಲೂ ಎಲ್ಲ ಹರಿದಾಸರಿದ್ದೀರಿ. ಏನಂದ್ರೆ ನೀವು ಏನಂದ್ರೆ ಮನಸಾರೆ ಪ್ರೀತಿಯಿಂದ ನಮಗೆ ಒಂದು ಆಶೀರ್ವಾದ ಮಾಡ್ತಾ ಇದ್ದೀರಿ. ಎಲ್ಲ ಕಾರ್ಯಕ್ರಮ ನಿರ್ವಿಘ್ನವಾಗಲಿ ಅಂತ ನೀವೇ ಬೇಡಿಕೊಂಡ್ರಿ, ನಾನು ಮತ್ತೆ ಕೇಳ್ಕೊಂಡು